ನನ್ನ ಹೆಸರು ವೀರೇಶ್, ನಮ್ಮ ತಂದೆ ಹೆಸರು ಬಳೇಶಪ್ಪ, ನನ್ನ ಅಡ್ರೆಸ್ಸು ಕಾಳಗಿ, ನನ್ನ ಊರು ತೆಗ್ಗಿ, ತಾಲೂಕು ಬಿಳಗಿ, ಜಿಲ್ಲಾ ಬಾಗಲಕೋಟೆ. ಇವತ್ತು ನಾನು ಎರೆಹುಳ ಸಾಕಾಣಿಕೆ ಮಾಡೋದು ಹೇಗೆ ಅನ್ನೋದನ್ನು ಬೇರೆ ಬೇರೆ ವಿಧಾನದಿಂದ ನಿಮಗೆ ನಾನು ತೋರಿಸ್ಕೊಡ್ತೇನೆ. ಮೊಟ್ಟ ಮೊದಲನೇದಾಗಿ ನಾವು ಎರೆಹುಳ ಸಾಕಾಣಿಕೆ ಮಾಡಬೇಕಾದ್ರೆ ಸ್ಥಳ ಆಯ್ಕೆ ಮಾಡ್ಬೇಕು ರೀ. ಫಸ್ಟ್ ಅದು ಎತ್ತರ ನೆರಳನ್ನು ಇರಬೇಕು. ನೆರಳು ಯಾಕೆ ಇರ್ಬೇಕಂದ್ರೆ ಅವು ಬಿಸಿಲು ಅಂದ್ರೆ ಆಗಿ ಬರೋದಿಲ್ಲ ರೀ ಹುಳಕ್ಕೆ. ಆದಷ್ಟು ನೆರಳಲ್ಲೇ ಅವು ತಮ್ಮ ಇದನ್ನು ಸಂತಾನೋತ್ಪತ್ತಿಯನ್ನು ಅಭಿವೃದ್ಧಿ ಮಾಡ್ತಾವೆ, ಜೀವಿಸ್ತಾವು. ಅದಾದಮೇಲೆ ನಂತರ ಎತ್ತರವಾದ ಸ್ಥಳ ಇರಬೇಕು. ಎತ್ತರವಾದ ಸ್ಥಳ ಯಾಕೆ ಇರ್ಬೇಕಂದ್ರೆ ಮಳೆ ನೀರದು ಬಂತಂದ್ರೆ ಅವಕ್ಕೆ ನೀರು ಹೋಗ್ತದೆ ಅಲ್ಲಿ ತಗ್ಗು ಪ್ರದೇಶ ಇತ್ತಂದ್ರೆ. ಹೀಗಾಗಿ ಆ ಜಾಗ ಸ್ವಲ್ಪ ನೆಲಕ್ಕಿಂತಲೂ ಒಂಚೂರು ಎತ್ತರವಾಗಿರ್ಬೇಕು. ನಾವು ದಿನ ಅಡ್ಡಾಡೋ ಜಾಗದಾಗ ಇದನ್ನು ಹಾಕೋಬೇಕು ರೀ. ಯಾಕಂದ್ರೆ ದಿನ ನಮ್ಮ ಕಣ್ಣಿಗೆ ಕಾಣ್ತಿರ್ಬೇಕು ಅದು. ಅದನ್ನು ಹುಳ ತಿಂದಾಗ್ತೈತೆ ಇಲ್ಲೋ, ಅದಕ್ಕೆ ನೀರಿನ ತೇವಾಂಶ ಐತೋ ಇಲ್ಲೋ, ಅದನ್ನೆಲ್ಲ ನಾವು ದಿನ ದಿನ ನೋಡಿದೀವಿ ಅಂದ್ರೆ ಅದಕ್ಕೆ ಬೇಕಾದಂಥ ನೀರು ಹೊಡೆಯೋದಾಗಲಿ, ಹೆಂಡಿ ನೀರು ಕಲಿಸಿ ಚಿಮುಟ್ಸೋದಾಗಲಿ, ಇಂಥದ್ದೆಲ್ಲ ಮಾಡೋಕ್ಕೆ ಅನುಕೂಲ ಆಗುತ್ತೆ ನಮಗೆ. ಈ ಹುಳ ಸಾಕಾಣಿಕೆ ಮಾಡ್ಬೇಕಾದ್ರೆ ಮುಖ್ಯವಾಗಿ ದನಕರ ಸಡ್ಡು ಸಮೀಪ ಇರ್ಬೇಕು ಸರ್, ಇದ್ರ ಮಗ್ಲ ಬ್ಯಾಗ್ಗಳ ಮಗ್ಲ. ಅದಿರೋದ್ರಿಂದ ಅದ್ರ ಸಗಣಿಯನ್ನು ಮತ್ತೆ ಹೊಳೆ ಕಲಿಸಿ ನೀರು ಹಾಕಿ ಹೊಡೆಯೋದ್ರಿಂದ ಹೊಳೆ ಅಲ್ಲೇ ಹೊಂಡದ ನೀರು ಇರ್ತಾವೆ, ಆ ನೀರನ್ನ ಉಪಯೋಗಿಸ್ಕೊಂಡು ಅವಕ್ಕೆ ಬೇಕಾದಂಥದ್ದನ್ನೆಲ್ಲ ಪೂರೈಸ್ಬೋದು. ಈಗ ಎರೆಹುಳು ಗೊಬ್ಬರ ತಯಾರು ಮಾಡಬೇಕಾದ್ರೆ ಬೇಕಾದಂಥ ಕಚ್ಚಾ ವಸ್ತುಗಳು ಒಣ ರೌದಿ, ಕಬ್ಬಿನ ರೌದಿ, ಕಬ್ಬಿನ ಮಡ್ಡ, ಇತರೆ ಕಸ ಕಡ್ಡಿ ಇವೆಲ್ಲ ಬೇಕು ಸರ್. ಇವನ್ನ ಒಂದು ಕಡೆ ಸ್ಟಾಕ್ ಮಾಡಿ ಇಟ್ಕೊಂಡು ಅವನ್ನ ಉಪಯೋಗಿಸ್ಕೋಬಹುದು. ಇದಕ್ಕೆ ಬೇಡವಾದಂದ್ರೆ ಕಾಜು, ಪ್ಲಾಸ್ಟಿಕ್ಕು, ಕಬ್ಬಿನ ಕಲ್ಲು, ದೊಡ್ಡ ದೊಡ್ಡ ಕಲ್ಲು ಇವನ್ನ ಹಾಕ್ಬಾರ್ದು ನಾವು. ಅದಕ್ಕೆ ಅದರಿಂದ ಅದಕ್ಕೆ ಇದು ಆಗುತ್ತೆ, ತಿನ್ನಕ್ಕೆ ಬರಲ್ಲ. ಇತರೆ ಏನಿದಾವೆ ಬೇಡವಾದ್ದು ನಮ್ಗೆ ಏನೇನು ಸಿಗ್ತಾವಲ್ಲ, ಈ ನಾಲ್ಕನ್ನು ಹೊರತುಪಡಿಸಿ ಅವೆಲ್ಲವನ್ನು ನಾವು ಉಪಯೋಗಿಸ್ಕೋಬಹುದು. ಒಂದು ವೇಳೆ ನಿಮಗಲ್ಲಿ ಒಣ ಪದಾರ್ಥ ಸಿಗದೆ ಹಸಿ ಪದಾರ್ಥನೇ ಜಾಸ್ತಿ ಇತ್ತು ಅಂದರೆ ಅದನ್ನು ಒಂದು ಎರಡು ದಿನ ಕಿತ್ತು ಬಿಸಿಲಾಗಿ ಒಣಗಿಸ್ಬೇಕು ರೀ. ಒಣಗಿದಾದ್ಮೇಲೆ ಅದನ್ನು ನೀವು ಉಪಯೋಗಿಸ್ಬೋದು ಗೊಬ್ಬರ ತಯಾರು ಮಾಡೋಕ್ಕೆ. ನಾವು ಇದಕ್ಕೆ ಕಾಂಗ್ರೆಸ್ ಕಸನೂ ಹಾಕ್ಬೋದು ರೀ. ಅದನ್ನು ಕಿತ್ತು ಎರಡು ದಿನ ಬಿಸಿಲಿಗೆ ಒಣಗಿಸ್ಬೇಕು ಅದನ್ನು. ಅದನ್ನು ಕೂಡ ನಾವು ಎರೆಹುಳು ಗೊಬ್ಬರಕ್ಕೆ ಹಾಕಿದ್ವಿ ಅಂದ್ರೆ ಅದು ಗೊಬ್ಬರ ಆಗುತ್ತೆ, ನಮ್ಗೆ ಕಸನೂ ಕಡಿಮೆ ಆಗುತ್ತೆ ಹೊಲದಾಗ. ಈ ಎರೆಹುಳು ಗೊಬ್ಬರ ತಯಾರು ಮಾಡುವಲ್ಲಿ ನಾಲ್ಕು ವಿಧಾನ ಅದಾವ ರೀ, ಅದನ್ನು ಒಂದೊಂದಾಗಿ ನಿಮ್ಗೆ ಹೇಳ್ತೇನೆ. ಈಗ ನಾವು ನೋಡ್ತಿರೋದು ಸಂಚಾರಿ ಎರೆಹುಳ ತೊಟ್ಟಿ. ಇದು ಇದನ್ನ ಈ ಜಾಗದಿಂದ ಮತ್ತೊಂದು ಕಡೆ ನಾವು ಸ್ಥಳಾಂತರಿಸಿ ಗೊಬ್ಬರವನ್ನು ತಯಾರು ಮಾಡ್ಕೋಬಹುದು. ಈ ಸಂಚಾರಿ ಎರೆಹುಳ ತೊಟ್ಟಿಯನ್ನ ಎರಡು ಮೂರು ವರ್ಷದವರೆಗೆ ಬಳಕೆ ಮಾಡ್ಬೋದು ನಾವು. ಇದು 12 ಫೂಟ್ ಉದ್ದಿರುತ್ತೆ, 4 ಫೂಟ್ ಅಗಲಿರುತ್ತೆ, 2.5 ಫೂಟ್ ಹೈಟಿಗೆ ಇರುತ್ತೆ ಇದು ಎರೆಹುಳು ತೊಟ್ಟಿ. ನೀವು ಇಲ್ಲಿ ಬರೀ ಒಂದೇ ಕೋಲನ್ನು ನೋಡಾಕತ್ತೀರಿ. ಇಂಥವು 6 ಕಡೆ ಕಟ್ಟಿಗೆ ನಿಂದ್ರಿಸಿ ಅದನ್ನ ನಿಂತ್ಕೊಳಕ್ಕೆ ಆಧಾರ ಕೊಡ್ಬೇಕು ರೀ ಕೋಲನ್ನು. ಅದು 2.5 ಫೂಟ್ ಕೋಲ್ ಇರ್ಬೇಕು, ಅದು 2.5 ರಿಂದ 3 ಫೂಟ್, ಅದು ಒಂದು 1/4 ಇಂಚ್ ಅದು ಒಳಗೆ ಸೇರಿರ್ಬೇಕು ಕೊನೆ ಭೂಮಿಯಲ್ಲಿ. ಈಗ ನೀವು ನೋಡುವಂಥದ್ದು ಎರಡನೇ ವಿಧಾನ ರೀ ಇದು. ಇದನ್ನು ಪರಿಶಿಯಿಂದ ಮಾಡೋದು. ಇಲ್ಲಿ ನಮ್ಮಲ್ಲಿ ಮಿನಜ್ಗಿ ಪರಿಶಿ ಅಂತ ಸಿಗ್ತಾವೆ, ಆ ಪರಿಶಿಯನ್ನು ಜೋಡಿಸಿ ಗೊಬ್ಬರ ತಯಾರು ಮಾಡಿ. 3-2 ಸೈಜ್ನೂ 28 ಪರಿಶಿ ಅದಾವ ರೀ ಇವು. ಇದ್ರೊಳಗೆ 2 ಅಂಕಣ ಹಾಕವ್ ರೀ ಇವು ಅಗಲಕ್ಕೆ ಇದು 4 ಫೂಟ ಆಗುತ್ತೆ ರೀ ಇದು. ಇವು ಉದ್ದಿಗೆ 15 ಫೂಟ್ ಆಗುತ್ತೆ ರೀ. ಎರಡು ತೊಟ್ಟಿ ಅಂದ್ರೆ ಇದು 8 ಫೂಟ್ ಆಗುತ್ತೆ ರೀ, ಹಿಂಗ ಈ ಕಡೆ 15 ಫೂಟ್ ಆಗುತ್ತೆ ರೀ. ಇದ್ರ ಎತ್ತರ 2.5 ಫೂಟ್ ತನ ಬರುತ್ತೆ ರೀ ಇದು. 28 ಪರಿಸಿ ಬೇಕ್ರಿ ಇವಾಗ. ನಾವು ಸುಮ್ಮನೆ ಯಾವ್ಯಾವ ಡ್ಯಾಮೇಜ್ ಆಗಲಿ ಅಂತೇಳಿ 30 ಪರಿಸಿ ತಂದೀವಿ. ಇದಕ್ಕೆ ವೆಚ್ಚ ಆಗೋದು ಒಂದು 2-2.5 ಸಾವಿರ ರೂಪಾಯಿ ದುಡ್ಡು ವೆಚ್ಚ ಆಗುತ್ತೆ. ಈ ಥರ ಎರೆಹುಳು ತೊಟ್ಟಿ ಮಾಡ್ಕೊಳ್ಳೋದಕ್ಕೆ ಗ್ರಾಮ ಚೇತನ ಸಂಸ್ಥೆಯಿಂದ ನಮಗೆ ಸಾಲದ ಸೌಲಭ್ಯ ದೊರೀತತ್ ರೀ. ರೈತರೆಲ್ಲ ಉಪಯೋಗಿಸ್ಬೋದು. 5,000 ರೂಪಾಯಿ ಸಾಲದ ಸೌಲಭ್ಯ ಸಿಗುತ್ತೆ. ಈಗ ನಾವು ಎರಡು ವಿಧಾನ ನೋಡಿದ್ವಿ ಎರೆಹುಳು ಗೊಬ್ಬರ ತಯಾರು ಮಾಡೋದು. ಇನ್ನೂ ಒಂದು ವಿಧಾನ ಇದೆ, ಮೂರನೇ ವಿಧಾನ.
ಅದು ನೆಲದ ಮೇಲೇನೆ ಮಾಡ್ಬೋದು ಅದನ್ನು. ಅದಕ್ಕೆ ಅನುಕೂಲನೂ ಇದೆ, ಅನಾನುಕೂಲನೂ. ಆ ವಿಧಾನದಲ್ಲಿ ಸುತ್ತಲೂ ಇಟ್ಟಂಗಿಯನ್ನು ಇಟ್ಟು ಸ್ವಲ್ಪ ಏರ್ ಮಾಡಿ ಅದನ್ನು ಮಾಡಬೇಕಾಗ್ತದೆ. ಈಗ ಮೂರು ವಿಧಾನ ಆದವು ರೀ. ಇನ್ನು ನಾಲ್ಕನೇ ವಿಧಾನ, ಒಂದು 2.5 ಫೂಟ್ ತೆಗ್ಗನ್ ತೆಗೆದು ಸುತ್ತಲೂ ಒಂಡಿ ಮಾಡಿ ಅದ್ರ ಮುಖಾಂತರನು ಎರೆಹುಳು ಗೊಬ್ಬರವನ್ನು ಮಾಡ್ಬೋದು. ಈಗಾಗಲೇ ಇದಕ್ಕೆ ಒಂದು 3-4 ಪದರ ಹಾಕಿದ್ದಾಗೈತೆ ರೀ. ಈಗ ಇದನ್ನು ಇನ್ನೂ ಇದಕ್ಕೆ ಪದರ ಪದರ ಹಾಕಿ ಹೆಂಗೆ ನೀವು ಗೊಬ್ಬರ ತಯಾರು ಮಾಡ್ಬೇಕು ಅನ್ನೋದನ್ನು ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಇದು 4 ಕೊಡದ ಬ್ಯಾರಲ್ ಐತ್ರಿ. ಇದು ಇದಕ್ಕೆ 3 ಕೊಡ ನೀರು ಹಾಕ್ಬೇಕು. ಒಂದು ಸಿಂಧಿ ಅಡಿಗೆ ಅಷ್ಟು ಹೆಂಡಿ ಇದಕ್ಕೆ ಹಾಕ್ಬೇಕು. ಹಾಕಿ ಇದನ್ನು ಪೂರ ಇದನ್ನು ಕರಗಿಸ್ಬೇಕು. ಇದನ್ನ ಅಷ್ಟು ತಿರುಗಾಡಿ ಕಲ್ಕಬೇಕು. ಇದನ್ನು ಕಲಕಿದಾದಮೇಲೆ ಇದನ್ನು ಇದನ್ನೇನು ಕರಗಿಸಿರ್ತೀವಲ್ಲ ರೀ, ನೀರು ಮತ್ತು ಹೆಂಡಿ ಸಗಣಿಯನ್ನು, ಅದನ್ನ ತೆಳ್ಳಗ ನೀರಿನ ಗತೆ ಹಾಕ್ಬೇಕು ರೀ. ಹಿಂಗೆ ತುಂಬ ಸುರಿಬೇಕು, ಹಿಂಗೆ ಸಿಂಪಡಣೆ ಮಾಡ್ಬೇಕು. ಹಿಂಗೆ ಈ ಸಗಣಿ ನೀರನ್ನ ಯಾಕೆ ಹಾಕ್ಬೇಕು ಅಂದ್ರೆ ದಂಟು ಕಳಿತತ್ರಿ ಇದು, ಅದಕ್ಕೆ ಸಗಣಿ ನೀರನ್ನ ಹಾಕ್ಬೇಕು. ಸಗಣಿ ಒಂದನ್ನೇ ಹಾಕೋದ್ರಿಂದ ಅದು ಹೀಟ್ ಆಗುತ್ತೆ, ಅದನ್ನ ತಿನ್ನಕ್ಕೆ ಅನಾನುಕೂಲ ಆಗುತ್ತೆ ಹುಳುಗಳಿಗೆ ದಂಟನ್ನ. ಅದ್ರ ಸಲುವಾಗಿ ನಾವೇನು ಮಾಡ್ತೀವಿ, ಸಗಣಿಯನ್ನು ನೀರೊಳಗೆ ಕಲಿಸಿ ಹಾಕ್ತೀವಿ ರೀ. ನಾವು ಇದನ್ನ 7 ಪದರ ಹಾಕ್ಬೇಕು ರೀ. ರೌದಿ ಹಾಕೋದು, ಅದ್ರ ಮ್ಯಾಗ ಸಗಣಿ ನೀರು ಹಾಕೋದು, ಆಮೇಲೆ ಅದ್ರ ಮ್ಯಾಗ ರೌದಿ ಹಾಕೋದು, ಮತ್ತೆ ಸಗಣಿ ನೀರು ಹಾಕೋದು. ಹಿಂಗೆ 7 ಪದರ ತನಕ ಬೆಡ್ ಹಾಕೋತ ಹಾಕೋತ ಬರ್ಬೇಕು ರೀ ನಾವು ರೌದಿ. ಅದಾದ್ಮ್ಯಾಗ ಈ ಬ್ಯಾಗಿನ ಮ್ಯಾಗ ಒಂದು ಫೂಟ ಅಂತರವರೆಗೂ ನಾವು ರೌದಿಯನ್ನು ತುಂಬಬೇಕಾಗುತ್ತೆ. ಈ ಬ್ಯಾಗಿನ ಮ್ಯಾಗ ಒಂದು ಫೂಟ ಯಾಕೆ ಬರ್ಬೇಕಂದ್ರೆ, ಒಂದು 15 ದಿನ ನೀರು ಹೊಡಿತೀವಿ ರೀ ನಾವು. ಆ ನೀರು ಹೊಡೆದಂಗೆ ಅದು ಒಳಗೆ ಇಳಿತೈತ್ರಿ. ನಾವು ಇದನ್ನ ಎಲ್ಲ ತೊಟ್ಟಿ ರೌದಿ ತುಂಬಿದ ತಕ್ಷಣ 15 ದಿನದವರೆಗೂ ನೀರು ಹೊಡಿಬೇಕು ರೀ. ದಿನಕ್ಕೆ 2 ಹೊತ್ತು 15 ದಿನವರೆಗೂ ನೀರು ಯಾಕೆ ಹೊಡಿಬೇಕಂದ್ರೆ ಅದು ಕಾವಾಕತಿ ರೀ. ಅದು ಹೆಂಡಿ ಎಲ್ಲ ಮಿಕ್ಸ್ ಆಗಿರೋದ್ರಿಂದ ಕಾವಾಕತಿ. ಅದಕ್ಕೆ 15 ದಿನದವರೆಗೂ ನೀರು ನಾವು ಹೊಡಿಯಬೇಕು ಕಂಪಲ್ಸರಿ, ಹುಳ ಬಿಡೋಕೆ ಯೋಗ್ಯ ಆಗುತ್ತೆ ಅದು. ನಾವು ಒಂದು ವೇಳೆ ಬಿಸಿಲೇ ಇದ್ದಾಗ ಹುಳ ಬಿಟ್ಟಿವಿ ಅಂದ್ರೆ ಹುಳ ಸತ್ತು ಹೋಗುತ್ತೆ ರೀ. ಅದಕ್ಕೆ ಅದು ಒಟ್ಟು ತಂಪಿರಬೇಕು. ತಂಪಿರೋ ಸಲುವಾಗಿ ನಾವು 15 ದಿನವರೆಗೂ ನಾವು ನೀರು ಹೊಡೆಯಲೇಬೇಕಾಗುತ್ತೆ. 15 ದಿನ ನೀರು ಹೊಡೆದು ಆದ ನಂತರ ಅದನ್ನ ಇದು ಗ್ರೌಂಡ್ ಹಿಂಗ ಇದನ್ ಮಾಡಿ ನೋಡ್ಬೇಕು ರೀ. ಕೈಯ ಕೋಲ್ಡ್ ಬರ್ಬೇಕು ಅದು ಪೂರ. ಬಂದ ನಂತರ ಒಂದು 2 ಕೆಜಿ ಹುಳ ತಗೊಂಡ್ ಬರ್ಬೇಕು. ತಗೊಂಡ್ ಬಂದು ಈ ಬ್ಯಾಗಿನ 3 ಕಡೆ, ಇಲ್ಲೊಂದ್ ಕಡೆ, ಇಲ್ಲೊಂದ್ ಕಡೆ, ಅಲ್ಲೊಂದ್ ಕಡೆ, 3 ಕಡೆ ತೆಗೆದು ಹುಳ ಬಿಟ್ಟು ಹೊಳೆ ರೌದಿ ಸರ್ಸ್ಬಿಡ್ಬೇಕು. ಈಗ ನಾವು ಹುಳ ಬಿಟ್ಟಿವ್ರಿ. ಇದಕ್ಕೆ ಇನ್ನ 45 ದಿನದವರೆಗೂ ನಾವು ದಿನ ಒಂದು 5-10 ನಿಮಿಷ ನೀರು ಹೊಡ್ಕೊಂತ ಇರ್ಬೇಕು ರೀ. ಅದಕ್ಕೆ ಡೈಲಿ ಒಂದ್ ಟೈಮ್ ಅದು ನಾವು ನೀರು ಹೊಡೆದ್ ಬಿಟ್ಟಿವಿ ಅಂದ್ರೆ ಹುಳ ಸಾಯ್ತೈತೆ ರೀ. ಅದು ಹಿಂಗಾಗಿ ಅತಿ ನೀರು ಹೊಡಿಬಾರ್ದು, ಅತಿ ಬಿಟ್ಟು ಬಿಡಬಾರ್ದು. ಒಂದು ಮೀಡಿಯಂ ನೀರು ನಮಗೆ ಇದಾಗೋರ್ಗೆ ನೀರು ಹೊಡಿಬೇಕು. ನಾವು ಹುಳ ಬಿಟ್ಟು ಒಂದು 90 ದಿನಕ್ಕೆ ಒಂದು 400 ಕಿಲೋ ಗೊಬ್ಬರ ನಮಗೆ ಈ ಒಂದು ಬ್ಯಾಗ್ನಿಂದ ದೊರೀತೈತ್ರಿ. ಈ ಪರಿಸಿ ಜೋಡಿಸಿದ ವಿಧಾನದಿಂದ ನಮಗೆ 1500 ಕೆಜಿ ತನಕ ಗೊಬ್ಬರ ನಮಗೆ ಸಿಗುತ್ತೆ ರೀ. ಎರೆಹುಳು ಗೊಬ್ಬರ 2 ಕೆಜಿ ಹುಳ ಬಿಟ್ಟಿರ್ತೀವಿ ನಾವು. ಇದು 8 ಕೆಜಿ ತನ ಹುಳ ಅಭಿವೃದ್ಧಿ ಆಗುತ್ತೆ. ಇದು ಎರೆಹುಳು ಗೊಬ್ಬರ, ಇದು ಚಾಪುಡಿ ಗತಿ ಇರುತ್ತದೆ. ಇದು ಆ ತೊಟ್ಟಿಯಿಂದ ಈ ತರ ಗೊಬ್ಬರ ನಾವು ಪಡಿಬಹುದು. ಈಗ ನಾವು ನೋಡುವಂತ ಎರೆಹುಳುಗಳು ಇವು, ಇವು ಆಫ್ರಿಕನ್ ಜಾತಿ. ಇವು ನಮ್ ಕಸವನ್ನು ತಿಂದು ರಸವನ್ನು ಮಾಡ್ತಾವ. ನಾವು ಮಾಂತೇಶ ತೆಗ್ಗಿನಮಠ ಅಂತ ಹೇಳಿ ಗ್ರಾಮ ಚೇತನ ಸಂಸ್ಥೆ ಅನ್ನೋದು ಬಾಗಲಕೋಟೆಯಲ್ಲಿದೆ. ಆ ಸಂಸ್ಥೆಯಲ್ಲಿ ನಾವು ಕ್ಷೇತ್ರಾಧಿಕಾರಿಗೆ ಈಗ ವರ್ಕ್ ಮಾಡ್ತಾ ಇದ್ದೀವಿ. ನೀವು ಈಗ ಇಲ್ಲಿವರೆಗೂ ವೀರೇಶ್ ಕಾಳಿ ಅನ್ನೋರು ತೆಗ್ಗಿ ಗ್ರಾಮದ ಫಲಾನುಭವಿ ರೈತರು. ಅವರು ಇವರು ನಿಮಗೆ ಎರೆಹುಳು ಗೊಬ್ಬರ ಮಾಡೋದು ಹೇಗೆ ಮತ್ತು ಯಾವ ರೀತಿ ಉಪಯೋಗ ಮಾಡ್ಕೋಬೇಕು, ಎಷ್ಟು ವಿಧಾನಗಳಿದ್ದಾವೆ ಅನ್ನೋದು ನಿಮಗೆಲ್ಲ ಮಾಹಿತಿ ಸವಿವರಸ್ತಾರವಾಗಿ ಹೇಳಿದರು. ಇದನ್ನು ನೋಡಿ ನೀವು ಮತ್ತೆ ನೀವು ಅವ್ರು ನೋಡಿ ನೀವು ಎರೆಹುಳು ಗೊಬ್ಬರ ತಯಾರಿಕೆ ಮಾಡ್ಕೊಂಡು ನಿಮ್ಮ ಹೊಲಕ್ಕೂ ನೀವು ಅನುಕೂಲ ಮಾಡ್ಕೋಬೇಕಂತ ಹೇಳ್ತಾ ಇದ್ದೀವಿ. ಇನ್ನೊಂದೇನು ಆಪ್ಷನ್ಸ್ ಐತಪ್ಪ ಅಂದ್ರೆ ನಿಮಗೆ ಈಗ ಎರೆಹುಳು ಗೊಬ್ಬರ ತಯಾರು ಮಾಡ್ತಿರೋ ಒಬ್ಬರು ಜಮೀನು ಇರೋಂಗಿಲ್ಲ, ಇವರು ಇರ್ತಾವೆ, ಇಲ್ದವ್ರು ಏನು ಮಾಡ್ಬೋದು, ನೀವು ನಮ್ಮ ಸಂಸ್ಥೆಗೆ ನಾವು ಉತ್ತಮವಾದ ದರ ಕೊಟ್ಟು ನಿಮಗೆ
ಎರೆಹುಳು ಗೊಬ್ಬರ ತಯಾರು ಮಾಡಿದ್ದ ನಾವು ಖರೀದಿ ಮಾಡ್ಕೋತೀವಿ, ಅದರಿಂದ ಸದುಪಯೋಗ ನೀವು ಮಾಡ್ಕೋಬೋದು. ಇಲ್ಲಿವರೆಗೆ ನೀವು ಎರೆಹುಳು ಗೊಬ್ಬರ ತಯಾರಿಕೆ ಮಾಡಿಕೊಳ್ಳೋದು ಹೇಗೆ ಏನು ಅಂತ ನೋಡಿಕೊಂಡ್ರೆ, ಅದಾದ ನಂತರ ನಿಮಗೆ ಅದು ಎರೆಹುಳು ತೊಟ್ಟಿ ಮಾಡಬೇಕಪ್ಪ ಅನ್ನಿಸ್ತು, ಇಂಟ್ರೆಸ್ಟ್ ಇತ್ತಂದ್ರೆ ನಿಮಗೆ ಏನೈತಿ, ನಾವು ನಮ್ಮ ಗ್ರಾಮ ಚೇತನ ಸಂಸ್ಥೆ ವತಿಯಿಂದ ನಿಮಗೆ ಸಹಾಯಧನ ಬೇಕಪ್ಪ ಅಂದ್ರೆ ಲೋನ್ ಅಂದ್ರೆ ಲೋನ್ ವ್ಯವಸ್ಥೆ ನಿಮಗೆ ಮಾಡಿಕೊಡ್ತೀವಿ ಮಾಡ್ಕೊಳಕ್ಕೆ, ಅದ್ರದ್ದು ಉಪಯೋಗ ನೀವು ತೊಗೋಬೋದು. ಅಂದ್ರೆ ನೀವು ಒಬ್ಬರ ಕಡೆ ದುಡ್ಡು ಇರ್ತಾವೆ ಒಬ್ಬರ ಕಡೆ ಇರೋಂಗಿಲ್ಲ, ಮಾಡ್ಕೊಳಕ್ಕೆ ಅನುಕೂಲ ಇರ್ತಾವೆ ಒಬ್ಬರು ಅನುಕೂಲ ಇರೋಂಗಿಲ್ಲ, ನೀವು ಅದನ್ನು ನಾವು ನಮ್ಮ ಸಂಸ್ಥೆಯಿಂದ ಅನುಕೂಲ ಮಾಡಿಕೊಡ್ತೀವಿ, ಅದನ್ನು ನೀವು ಅನುಕೂಲ ಮಾಡ್ಕೋಬೇಕಂತ ನಿಮಗೆ ಕೇಳ್ಕೊತೀವಿ. ಈಗ ನಮ್ಮ ಭಾರತ ದೇಶದಲ್ಲಿ ನೋಡಿದರೆ ರೈತ ಪ್ರಧಾನ ದೇಶ ಇದು, ಅದರಿಂದ ನೀವು ರಾಸಾಯನಿಕ ಗೊಬ್ಬರ ಜಾಸ್ತಿ ಬಳಸಾಕತ್ತೀರಿ ನಮ್ಮ ಭಾರತ ದೇಶದಲ್ಲಿ, ಮತ್ತು ಅದರ ನಮ್ಮ ಕರ್ನಾಟಕದಲ್ಲಿ ಅತಿ ಜಾಸ್ತಿ ಬಳಸೋದು. ಅದಕ್ಕೋಸ್ಕರ ನಾವು ಏನು ಮಾಡ್ತಿದ್ದೇವೆ, ಹೊಸ ಪದ್ಧತಿಯಪ್ಪ ಅಂದರೆ ಏನಾಗುತ್ತೆ, ಎರೆಹುಳು ಗೊಬ್ಬರ ತಯಾರಿಕೆ ಸಾವಯವ ಗೊಬ್ಬರ ತಯಾರಿಕೆ ಮಾಡ್ಕೊಳ್ಳೋ ವಿಧಾನವನ್ನು ನಿಮಗೆಲ್ಲ ಇದು ಮಾಡತ್ತೀವಿ. ಅದರ ಪ್ರಯೋಜನ ನೀವು ಪಡ್ಕೊಂಡ್ರಪ್ಪ ಅಂದರೆ ಅದನ್ನೆಲ್ಲ ಎರೆಹುಳು ಗೊಬ್ಬರ ತಯಾರಿಕೆ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಭೂಮಿ ಏನೈತಿ ಫಲವತ್ತತೆ ಹೆಚ್ಚಾಗುತ್ತೆ, ಮತ್ತು ರಾಸಾಯನಿಕ ಗೊಬ್ಬರ ಬಳಸೋದ್ರಿಂದ ಏನಾಗುತ್ತೆ, ನಿಮಗೆ ಖರ್ಚು ಹೆಚ್ಚಾಗತ್ತೆ, ಕರೆ ಅದರ ಕಡಿಮೆ ಆಗೋದಿಲ್ಲ ಅದು. ಆದರೆ ನೀವು ಸಾವಯವ ಪದ್ಧತಿ ಒಳಗೆ ಅಳವಡಿಸಿ ಎರೆಹುಳು ಗೊಬ್ಬರ ತಯಾರಿಕೆ ಮಾಡೋದು, ಕಾಂಪೋಸ್ಟ್ ಗೊಬ್ಬರ ತಯಾರಿಕೆ ಮಾಡ್ಕೊಂಡು ನಿಮ್ಮ ಹೊಲಕ್ಕೆ ಹಾಕಿದ್ರಪ್ಪ ಅಂದರೆ ಹೊಲದ ಫಲವತ್ತತೆನೂ ಹೆಚ್ಚಾಗುತ್ತೆ, ಭೂಮಿ ಮತ್ತು ನಿಮ್ಮಲ್ಲಿ ಮೃದುನೂ ಆಗುತ್ತೆ. ರಾಸಾಯನಿಕ ಗೊಬ್ಬರ ಹಾಕುವುದರಿಂದ ಏನಾಗುತ್ತೆ, ನಿಮ್ದು ಭೂಮಿ ಅದು ಬಿರುಸಾಗತ್ತೆ, ಆದ್ರೆ ಮತ್ತೆ ವರ್ಷದ ಮತ್ತು ಈಗಿದ್ದಂಥ ಭೂಮಿ ಮತ್ತು ಇನ್ನೊಂದು ಸ್ವಲ್ಪ ದಿನಕ್ಕೆ ಹೋದ್ರೆ ಇಳುವರಿ ಕಡಿಮೆ ಬರುತ್ತೆ. ಆದ್ರೆ ನಮ್ಮ ಸಾವ ಪದ್ಧತಿ ಒಳಗೆ ಬಂದಿರಪ್ಪ ಅಂದ್ರೆ ನೀವು ಈ ಒಂದು ವರ್ಷದಿಂದ ಎರಡನೇ ವರ್ಷಕ್ಕೆ ಹಂಗೆ ವರ್ಷ ವರ್ಷ ನಿಮ್ಮಲ್ಲಿ ಇಳುವರಿ ಹೆಚ್ಚು ತೋರ್ಸಾಕತ್ತೈತಿ, ಮತ್ತು ಭೂಮಿನೂ ಚಲೋ ಆಗುತ್ತೆ, ಮುಂದೆ ನಿಮ್ಮ ಎಲ್ಲ ಆರೋಗ್ಯದ ಮೇಲೆ ಏನೈತಿ ಪರಿಣಾಮ ಬೀಳ್ತೈತಿ ಅದರಿಂದ ಮಾಡೋದರಿಂದ. ಇಷ್ಟೆಲ್ಲ ನಿಮ್ಗೆ ಅನುಕೂಲತೆಗಳಿದೆ, ಅದಕ್ಕೋಸ್ಕರ ನೀವು ಸಾವಯವ ಪದ್ಧತಿಯನ್ನು ಅಳವಡಿಸ್ಬೇಕು. ನಾವು ಈಗ ಆಲ್ರೆಡಿ ಈಗ ಸಾವಯವ ಗ್ರಾಮ ಅಂತೇಳಿ ಬಾಲ್ಕೋಟ್ ಜಿಲ್ಲೆ ಬೀಳಿಗೆ ತಾಲೂಕಿನ ತೆಗ್ಗಿ ಗ್ರಾಮದಲ್ಲಿ ನಾವು ಮಾಡ್ತಾ ಇದ್ದೀವಿ. ಇಲ್ಲಿ ಒಂದು 60 ಜನರಿಗೆ ನಾವು ಆಲ್ರೆಡಿ ಅವರಿಗೆ ಏನೈತಿ ಇದರ ಬಗ್ಗೆ ಮಾಹಿತಿ ಹೇಳೋದು ಪ್ರಚೋದನೆ ಮಾಡೋದು ಮಾಡ್ತಾ ಇದ್ವಿ. 1 ವರ್ಷ ಆಯ್ತು, ಈಗ ಅವರು ಒಂದು ಸ್ವಲ್ಪ ಈಗ ಪರಿಣಾಮ ಅವ್ರಿಗೆ ಬೀರಿದೆ, ಅದಕ್ಕೆ ಅವರು ರಾಸಾಯನಿಕ ಗೊಬ್ಬರ ಬಿಡಿಸೋದು ಕಡಿಮೆ ಮಾಡ್ತಾ ಇದ್ದಾರೆ, ಎರೆಹುಳು ಗೊಬ್ಬರ ಮತ್ತು ಕಾಂಪೋಸ್ಟ್ ಗೊಬ್ಬರ ಏನು ಇನ್ನೂ ಜಾಸ್ತಿ ಮಾಡ್ತಾ ಇದ್ದಾರೆ. ಅವ್ರಿಗೆ ಈಗ ಅವ್ರದ್ದು ಕೇಳಿದ್ರಪ್ಪ ಅಂದ್ರೆ ಅವ್ರಿಗೆ ಅನುಕೂಲಗತೆ ಆಗಿದೆ, ನಮ್ಗೆ ಇದನ್ನು ರಾಸಾಯನಿಕ ಗೊಬ್ಬರ ನಾವು ಇನ್ನು ಮುಂದೆ ಬಿಡ್ತಾ ಇದ್ದೀವಿ ರೀ ಅಂತೇಳಿ ಹೇಳ್ತಾ ಇದ್ದಾರೆ. ಕರ್ನಾಟಕ ಸರ್ಕಾರದ ಕೃಷಿ ಇಲಾಖೆ ವತಿಯಿಂದ ಈ ನಮ್ಮ ಫ್ಯೂಚರ್ ಗ್ರೀನ್ಸ್ ಮೂಲಕ, ಫ್ಯೂಚರ್ ಗ್ರೀನ್ಸ್ ಸಂಸ್ಥೆ ಮೂಲಕ ಈ ತೆಗ್ಗಿ ಗ್ರಾಮದಲ್ಲಿ ಏನು ಸಾವಯವ ಭಾಗ್ಯ ಯೋಜನೆಯನ್ನು ನಾವು ಅಳವಡಿಸಿದ್ದೀವಿ. ಇದರಲ್ಲಿ ಸುಮಾರು 64 ಜನರಿಗೆ ಈ ಸಾವಯವ ಪದ್ಧತಿಗಳ ವಿವಿಧ ಮಜಲುಗಳ ಬಗ್ಗೆ ನಾವು ತರಬೇತಿಯನ್ನು ಕೊಟ್ಟಿದ್ದೀವಿ. ಅದರಲ್ಲಿ ಎರೆಹುಳದ್ದು ಕೂಡ ಒಂದು. ಹೀಗಾಗಿ ಈ ವರ್ಷ ಬಹುಶಃ ಬಹಳಷ್ಟು ರೈತರು ಇದಕ್ಕೆ ಆಕರ್ಷಿತರಾಗಿ ತಾವು ತರತಕ್ಕಂಥ ರಾಸಾಯನಿಕ ಗೊಬ್ಬರಗಳನ್ನು ಕಡಿಮೆ ಮಾಡ್ತಾ ಇದ್ದಾರೆ. ಇನ್ನು ಮುಂದಿನ 3 ವರ್ಷದೊಳಗೆ ಏನಪ್ಪ ಅಂತಂದರೆ ಇಲ್ಲಿ ಕನ್ಸಂಪ್ಷನ್ ಆಗ್ತಕ್ಕಂಥ ಬಳಕೆ ಆಗ್ತಕ್ಕಂಥ ರಾಸಾಯನಿಕಗಳು ಸಂಪೂರ್ಣವಾಗಿ ಅವರು ಬಿಡಲಿಕ್ಕೆ ಒಂದು ಮಹತ್ತರವಾದಂಥ ಸಂಕಲ್ಪವನ್ನು ಮಾಡಿಕೊಂಡು ಹೆಜ್ಜೆ ಇಡ್ತಾ ಇದ್ದಾರೆ. ಈ ದಿಸೆಯೊಳಗೆ ಅವ್ರ ಭೂಮಿ ಬಂಗಾರ ಆಗಲಿ, ಅವರು ಭಾಳ ಹಸನಾಗಲಿ ಅಂತ ತಿಳ್ಕೊಂಡು ನಮ್ಮ ಫ್ಯೂಚರ್ ಗ್ರೀನ್ ಸಂಸ್ಥೆ ವತಿಯಿಂದ ಮತ್ತು ಗ್ರಾಮ ಚೇತನ ಸಹಕಾರಿ ವತಿಯಿಂದ ಶುಭಾಕಾಂಕ್ಷೆಗಳನ್ನು ಕೋರ್ತೇನೆ.